ಜ್ಯೋತಿಸ್ ಕಿಚನ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನವರಾತ್ರಿ ಸಮಯದಲ್ಲಿ ನೈವೇದ್ಯಕ್ಕೆ ಮಾಡುವ ಗುಡಾನ್ನವನ್ನು ಮಾಡ್ತಾ ಇದ್ದೀನಿ. ಹಾಗಾದರೆ ಗುಡಾನ್ನವನ್ನು ಹೇಗೆ ಮಾಡೋದು, ಏನೇನು ಸಾಮಗ್ರಿಗಳು ಬೇಕು ಅಂತ ವಿವರವಾಗಿ ನೋಡೋಣವಾ? ಅನ್ನ 1 ಕಪ್, ಕಾಯಿ ತುರಿ ಅರ್ಧ ಕಪ್, ತುಪ್ಪ 2 ಚಮಚ, ಬೆಲ್ಲ 3/4 ಕಪ್, ಹಾಲು 1 ಲೋಟ, ದ್ರಾಕ್ಷಿ ಗೋಡಂಬಿ 1 ಹಿಡಿ ಹಾಗೂ 1 ಇಡಿಯಾದ ಏಲಕ್ಕಿನ ತಗೊಂಡಿದ್ದೀನಿ. ಫಸ್ಟು ನಾನಿವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಹುರ್ಕೋತೀನಿ. ಇದನ್ನ ಇವಾಗ ಒಂದು ಬೌಲ್ ಹಾಕ್ಕೊಳ್ಳೋಣ. ಇವಾಗ ನಾನು ಅದೇ ಬಾಣಲೆಗೆ ಅನ್ನ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕೆಲವೊಬ್ರು ನೀರು ಹಾಕ್ತಾರೆ ಮಿಕ್ಸ್ ಆಗೋಕ್ಕೆ. ನಾನು ಹಾಲು ತಗೊಂಡಿದ್ದೀನಿ, ಹಾಲು ಹಾಕ್ತಾ ಇದ್ದೀನಿ. ಹಾಲು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟ್, ಅದಕ್ಕೆ ಹಾಲು ಹಾಕಿದ್ದೀನಿ. ಈಗ ಕಾಯಿ ತುರಿ ಹಾಕಿದ್ದೀನಿ. ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ. ಈ ಥರ ಈಗ 1 ಚಮಚ ತುಪ್ಪ ಹಾಕ್ಕೊಳ್ಳಿ. ಸರಿಯಾಗಿ ಮಿಕ್ಸ್ ಮಾಡಿ. ಏಲಕ್ಕಿ ಬೀಜಗಳನ್ನು ಹಾಕಿ, ನೀವು ಏಲಕ್ಕಿ ಪುಡಿ ಕೂಡ ಹಾಕ್ಕೋಬೋದು. ಸಣ್ಣ ಉರಿಲಿ ಬೇಯಿಸಿ. ಇಲ್ಲಾಂದರೆ ತಳ ಹಿಡಿಯುತ್ತೆ. ಚೆನ್ನಾಗಿ ಬೇಯ್ತಾ ಇದೆ. ತುಪ್ಪ, ಹಾಲು, ಬೆಲ್ಲ, ಕಾಯಿ ತುರಿ, ಅನ್ನ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳ್ತಾ ಇದೆ. ಇದರ ಪರಿಮಳವು ಸಹ ತುಂಬಾ ಚೆನ್ನಾಗಿ ಬರ್ತಾ ಇದೆ. ತುಂಬಾ ಈಸಿಯಾಗಿ ಮಾಡ್ಬೋದು. ಕೇವಲ 10ರಿಂದ 15 ನಿಮಿಷದಲ್ಲಿ ಮಾಡ್ಬೋದು. ಇವಾಗ ಇದು ಪೂರ್ತಿಯಾಗಿ ಆಗಿದೆ. ಈ ಟೈಮಲ್ಲಿ ದ್ರಾಕ್ಷಿ ಗೋಡಂಬಿ ಹಾಕಬೇಕು. ತುಪ್ಪದಲ್ಲಿ ಮೊದಲೇ ಹುರಿದಿಟ್ಕೊಂಡಂಥ ದ್ರಾಕ್ಷಿ ಗೋಡಂಬಿನ ಹಾಕ್ತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಹಾಕಿದ ತಕ್ಷಣ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಹೊಂದ್ಕೊಳ್ಳೋ ಥರ. ಈಗ ಇದಾಗಿದೆ, ಗ್ಯಾಸ್ ಆಫ್ ಮಾಡೋಣ. ಸ್ನೇಹಿತರೆ, ಈಗ ರುಚಿಯಾದಂತಹ ನವರಾತ್ರಿ ನೈವೇದ್ಯದ ಗುಡಾನ್ನ ರೆಡಿಯಾಗಿದೆ. ಅವನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡಿದ್ರಲ್ವಾ? ಹಾಗಾದರೆ ನೀವು ನಿಮ್ಮ ಮನೆಯಲ್ಲಿ ನವರಾತ್ರಿ ಸಮಯದಲ್ಲಿ ನೈವೇದ್ಯಕ್ಕಾಗಿ ಗುಡಾನ್ನವನ್ನು ಮಾಡಿ ದೇವಿಯ ಕೃಪೆಗೆ ಪಾತ್ರವಾಗಿ. ಎರಿಯಪ್ಪ,
ಸುಟ್ಟೇವು ಅಥವಾ ಮುಳುಕ, ಸಿಹಿಗುಂಬಳದ ಕಡುಬು ಅಥವಾ ಗೋವೆಕಾಯಿ ಕಡುಬು ಹಾಗೂ ಯಾವುದೇ ತರಹದ ಸಿಹಿಯಾದ ಪಾಯಸ.